ಹಾಯ್ ಆ್ಯಂಡ್ ಹಲೋ ಫ್ರೆಂಡ್ಸ್. ಹೊಸ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೀವಿ. ಫುಲ್ಲು ಲೋಕಲ್ಲು. ಏನಿದು ಗೊಂಬೆ? ನೀನೇ ಮಾಡಿರೋದು ಒಬ್ಬರ್ದು. ಇದು ಏನೇನು ತಂದು ಹಾಕ್ತೀಯ ಹೇಳು ಗಾಡಿ ಮೇಲೆ? ಹಾಂ, ಇತ್ತಲ್ಲ. ನಮ್ಮ ಗಾಡಿ ಹೆಸ್ರು ಖುಷಿ, ಚಾನಲ್ ಹೆಸರು ಖುಷಿ ರೈಡರ್. ನೋಡ್ರಪ್ಪ, ಇದೆ ನನ್ನ ಗಾಡಿ, ಮೋಟೋ GP 60th ಆ್ಯನಿವರ್ಸರಿ ಎಡಿಷನ್. ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಏನು ಅಂದರೆ ಇದು ಮಿನಿ ಶಾರ್ಟ್ ಬ್ಲಾಗು. ಶಾರ್ಟಾಗಿ ಖುಷಿ ಅಂದರೆ ಗಾಡಿ ಹೆಸರು, ಗೊತ್ತಾಯ್ತಾ? ಹಾಂ, ನಿನ್ನ ಹೆಸ್ರೇನು? ಗೊಂಬೆನಾ ಲಾಸ್ಯನಾ? ಹಾಂ, ಮತ್ತೆ ಗೊಂಬೆನಿಕ್ ಅಂತ ಕರೀತಾರೆ. ಸುಮ್ಮನಿರು, ಮುರಿದೋಗುತ್ತದು ನೀನು ಹಿಡ್ಕೊಂಡು ಎಳ್ದಾಡಿದ್ರೆ. ಹಾಂ, ಎಲ್ಲರೂ ಗಾಡಿ ಗಾಡಿ ಅಂತ ಕರೆಯೋಕ್ಕಾಗಲ್ವಲ್ಲ, ಅದಕ್ಕೆ ಇದಕ್ಕೆ ಖುಷಿ ಹೆಸರು. ಹಾಂ, ಹೆಸರು ಖುಷಿ ಅಂತ ಇಕ್ಕೈತೆ, ಗೊತ್ತಾಯ್ತಾ? ನಿನ್ಗೇನು ಕೆಲಸ ಕೊಟ್ಟಿರೋದು ಅವರು? ಹಾಂ, ನಿನ್ಗೇನು ಕೆಲಸ ಕೊಟ್ಟಿರೋದು? ಅಲ್ಲಿ ತಾನೇ ಕೆಲಸ ಕೊಟ್ಟಿರೋದು, ಅಲ್ಲೇ ಇರಬೇಕು ಆಟ ಆಡ್ಕೊಂಡು. ನೀನು ಯಾಕೆ ಗಾಡಿ ಮೇಲೆ ಏನಕ್ಕೆ ಬಂದೆ? ಹಾಂ, ನೋಡು, ನಾನು ಕುಣ್ಸುದ್ನ ನಿಂಗೆ? ಆಯ್ತು ಬಾರಪ್ಪ, ಇಳಿಸ್ತೀನಿ. ಇಳ್ಸಣ? ಹಾಂ ಬಾ, ಒಲ್ಲಿ ಇಳಿಸ್ತೀನಿ. ಬಿದ್ದಿಯಾ? ಅಲ್ಲೋಡು, ಕಾಲಿಕ್ಕು ಕೆಳಕ್ಕೆ. ವಿಡಿಯೋ ರೆಕಾರ್ಡಿಂಗ್ ಆನ್ ಆಗೈತಾ? ನೋಡ್ಬಿಡೋಣ. ಆನ್ ಆಗಿದೆ. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಕನ್ನಡ ಯೂಟ್ಯೂಬ್ ಹೊಸ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹೊಸ ಬ್ಲಾಗಿಂಗ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡೋ ಅಲ್ಲೇ ಸುಮಾರು 2 ತಿಂಗಳು ಆಗಿತ್ತು. ಅರೆ, ಬಜೆಟ್ ಪ್ರಾಬ್ಲಮ್. ಟ್ರಾವೆಲಿಂಗ್ ವಿಡಿಯೋಸ್ ಮಾಡಬೇಕು. ಇಂಡಿಕೇಟರ್ ಹಾಕೋ, ಹೇಳ್ಕೊ, ಅಷ್ಟೇ ಇದೆಲ್ಲ. ನಂಗೆ ಯೂಟ್ಯೂಬ್ ಚಾನಲ್ಲು ಹೊಸ್ತು ಸ್ವಲ್ಪ. ಅದರಲ್ಲಿ ನಾನು ಯಾವತ್ತು ಯೂಟ್ಯೂಬಲ್ಲಿ ವಿಡಿಯೋ ಏನು ಮಾಡಿಲ್ಲ. ಮಾಮೂಲಿ ಫೋನಲ್ಲಿ ತೆಗ್ದಿರೋದು ಹಂಗಂಗೆ ಅಪ್ಲೋಡ್ ಮಾಡ್ತಿದ್ದೆ. ನೋ ಎಡಿಟಿಂಗ್, ನೋ ಗ್ರಾಫಿಕ್ ಎಫೆಕ್ಟು, ಎಂಥದ್ದು ಆಗ್ತಿರ್ಲಿಲ್ಲ. ಬರ್ರಿ ಎಡಿಟ್ ಸುಮ್ಮನೆ ಹಂಗೆ ಫೋನಲ್ಲಿ ಮಾಡು, ಹಾಕು, ಅಪ್ಲೋಡ್ ಮಾಡ್ತಾಯಿರು. ಅಪ್ಲೋಡ್ ಮಾಡ್ತಾಯಿರು, ಅಷ್ಟೇ. ಏನು 1 ವಿಡಿಯೋ 2 ವಿಡಿಯೋ ಮಾಡಿರ್ಬೋದು. ಒಂದು ಅಪ್ಲೋಡ್ ಮಾಡಿದ್ದೆ, ಗಾಡಿ ತಗೊಳೋದು. ಇದೆಲ್ಲ ಅಪ್ಲೋಡ್ ಎಲ್ಲ ಮಾಡಿಲ್ಲ. ಹೊಸ ಯೂಟ್ಯೂಬ್ ಚಾನಲ್ ಫುಲ್ ಓಪನ್ ಮಾಡಿ ಮೋಟೋ ಬ್ಲಾಗಿಂಗ್ಗೆ ಸ್ಟಾರ್ಟ್ ಮಾಡೋಣ ಅಂತಾನೆ ಓಪನ್ ಮಾಡಿದ್ದೀನಿ. ನೋಡೋಣ, ಟ್ರಾವೆಲಿಂಗ್ ವಿಡಿಯೋಸ್ ಎಲ್ಲ ಬರ್ತಾ ಇರ್ತದೆ. ಈಗ ಕನ್ನಡ ಯೂಟ್ಯೂಬ್ ಚಾನಲ್ಗಳಿಗೆ ಸಪೋರ್ಟ್ಗಳು ಸಿಗ್ತಾ ಇದೆ, ಅದಕ್ಕೆ ಸಪೋರ್ಟು ಮಾಡಿರಿ. ಕನ್ನಡ ಯೂಟ್ಯೂಬ್ ಚಾನಲ್ಗಳಿಗೆ ಈಗೀಗ ಸಪೋರ್ಟ್ ಚೆನ್ನಾಗಿ ಸಿಗ್ತೈತೆ. ಸುಮ್ಮನೆ ಈಗ ಚಾನಲ್ ಹೊಸ ವಿಡಿಯೋ ಅಲ್ವಾ, ಶಾರ್ಟ್ ರೈಡ್ಗೆ ಹೋಗ್ಬಿಡೋಣ ಅಂತ ಬಂದಿದ್ದೀವಿ. ಮ್ಯಾಕ್ಸಿಮಮ್ 2 to 3 ಮಿನಿಟ್ಸ್ ವಿಡಿಯೋ ಮಾಡಿ ಒಂದ್ಸರಿ ಅಪ್ಲೋಡ್ ಮಾಡಿ ನೋಡ್ಬಿಡೋಣ. ವಾಯ್ಸ್ ಕ್ವಾಲಿಟಿ ಹೆಂಗೈತೆ ಅಂತ ನೋಡ್ಬೇಕಾಗಿತ್ತು. ಅದಕ್ಕೋಸ್ಕರ
ಏನ್ ಗುರು ಇದಕ್ಕೆ ವಾಯ್ಸ್ ಕ್ವಾಲಿಟಿಗೆ ಯಾವ್ದು ಮೈಕ್ ತಗೊಳೋದು ಅಂತಾನು ಗೊತ್ತಾಗ್ತಾ ಇರ್ಲಿಲ್ಲ. ಸದ್ಯಕ್ಕೆ ಯಾವ್ದೋ ಇದೇ ಕಂಪ್ನಿ NG ಕಂಪ್ನಿದೇ ಒಂದು ಮೈಕ್ ಇದ್ ಮಾಡಿದ್ರು, ಹಂಗಾಗಿ ಅದನ್ನೇ ತಗೊಂಡು ಯೂಸ್ ಮಾಡ್ತಾ ಇದ್ದೀನಿ. ನೋಡೋಣ ವಾಯ್ಸ್ ಕ್ವಾಲಿಟಿ ಹೆಂಗೈತೆ ಅಂತ ನೋಡ್ಬೇಕಾಗಿತ್ತು. ತಗೊಂಡಾಗಿದ್ದ ವಾಯ್ಸ್ ಕ್ವಾಲಿಟಿ ಬೇರೆ ಇದ್ ಮಾಡಿರ್ಲಿಲ್ಲ.